ಶೆಫ್ ಸ್ವಾಮಿಸ್ ಕಿಚನ್ಗೆ ಸ್ವಾಗತ. ಇವತ್ತು ತುಂಬ ಸಖತ್ತಾಗಿರೋ ಒಂದು ಸ್ವೀಟ್ನ ಮಾಡ್ತಿದ್ದೀವಿ. ಶಾಹಿ ತುಕ್ಡ ಅಥವಾ ಶಾಹಿ ತುಕ್ಡ ಅನ್ನೋ ಒಂದು ಸ್ವೀಟ್ನ ಮಾಡ್ತಿದ್ವಿ. ಅದ್ಭುತವಾದ ಒಂದು ಸ್ವೀಟ್. ಇದನ್ನು ಮಾಡೋದಕ್ಕೆ ಬೇಕಾಗಿರೋ ಸಾಮಗ್ರಿಗಳೇನು ಅಂತ ನೋಡ್ಕೊಳ್ಳೋಣ ಬನ್ನಿ. ಇದು 4 ಸ್ಲೈಸ್ ಬ್ರೆಡ್. ಇದನ್ನು ಒಂದೊಂದು ಪೀಸ್ನ ಕೂಡ 4 ಭಾಗವಾಗಿ ಕಟ್ ಮಾಡ್ಕೊಂಡಿದ್ದೀವಿ. ಬಾದಾಮಿ, ಒಣದ್ರಾಕ್ಷಿ, ಪಿಸ್ತಾ ತಗೊಂಡಿದೀವಿ, ಗೋಡಂಬಿ, ಒಂದು ಬೌಲ್ನಷ್ಟು ಸಕ್ಕರೆ, ಒಂದು ಬೌಲ್ನಷ್ಟು ಮಿಲ್ಕ್ ಮೇಡ್, 1/2 ಕಪ್ನಷ್ಟು ತುಪ್ಪ, ಒಂದು 50 ಗ್ರಾಮ್ನಷ್ಟು ಕೋವಾ, ಒಂದು 4-5 ಏಲಕ್ಕಿ, 2 ಗ್ಲಾಸ್ ಗಟ್ಟಿಯಾದ ಹಾಲು. ಸುವಾಸನೆ ಬರೋದಕ್ಕೋಸ್ಕರ ರೋಸ್ ವಾಟರ್ ಅಥವಾ ಕೇವ್ರ ವಾಟರ್ನ ಆ್ಯಡ್ ಮಾಡ್ಕೊಬೋದು. ಬಟ್ ಅದರ ಕಂಪ್ಲೀಟ್ಲಿ ಆಪ್ಷನಲ್ ಅದು. ನಿಮಗೆ ಇಷ್ಟ ಇದ್ದರೆ ನೀವು ಉಪಯೋಗಿಸ್ಬೇಕು ಅಂದ್ಕೊಂಡಿದ್ರೆ ಮಾತ್ರ ಉಪಯೋಗಿಸಿ. 1/2 ಗ್ರಾಮ್ನಷ್ಟು ಕೇಸರಿ. ಬ್ರೆಡ್ನ ಕರಿಯೋದಕ್ಕೆ ಸ್ವಲ್ಪ ಆಯಿಲ್. ಮೊದಲಿಗೆ ನಾವು ತೆಗೆದಿಟ್ಕೊಂಡಿರುವಂಥ ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ನೀಟಾಗಿ ಚಾಪ್ ಮಾಡ್ಕೊಳ್ಳೋಣ. ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಕೊಳ್ಳೋಣ. 2 ಗ್ಲಾಸ್ನಷ್ಟು ನೀರನ್ನ ಹಾಕೊಳ್ಳೋಣ. ಬಿಸಿನೀರಿಗೆ ಸಕ್ಕರೆ ಹಾಕಿ ಕುದಿಸ್ಕೊಳ್ಳೋಣ. ತುಂಬ ಗಟ್ಟಿಯಾದ ಪಾಕ ಏನು ಬೇಕಾಗಿಲ್ಲ ಈ ಡಿಶ್ಗೆ. ಒಂದು ನೀರು ಒಂದು ಸರಿ ಕುದಿ ಬಂದರೆ ಸಾಕು. ಸೊ ಒಂದು ಕುದಿ ಬಂದ ತಕ್ಷಣ ಇದನ್ನು ತೆಗೆದು ಬಿಸಿ ಹಾರೋದಕ್ಕೆ ಇಡೋಣ. ನೀವು ನೋಡ್ತಾ ಇರ್ಬೋದು ಪಾತ್ರೆ ಒಳಗಡೆಯಿಂದ ಬಬಲ್ಸ್ ಬರ್ತಾ ಇದೆ. ಸೊ ಸಕ್ಕರೆ ಚೆನ್ನಾಗಿ ಕರಗಿದೆ, ಆಲ್ರೆಡಿ ಬಬಲ್ಸ್ ಬರೋಕ್ಕೆ ಶುರು ಆಗಿದೆ. ಸೊ ಇದನ್ನು ಪಕ್ಕಕ್ಕೆ ತೆಗೆದಿಟ್ಕೊಳ್ಳೋಣ, ಸ್ವಲ್ಪ ಬಿಸಿ ಆರಲಿ. ಸ್ಟವ್ ಮೇಲೆ ಮತ್ತಿನ್ನೊಂದು ಪಾತ್ರೆಯನ್ನ ಇಟ್ಟು ಅದಕ್ಕೆ ನಾವು ತೆಗೆದಿಟ್ಟಂತಹ 2 ಗ್ಲಾಸ್ ಹಾಲನ್ನ ಹಾಕೋಣ. ಹಾಲನ್ನ ಕುದಿಸ್ಬೇಕು. ಗಟ್ಟಿಯಾದ ಹಾಲಾದ್ರಿಂದ ಕೆಳಗಡೆ ಅಡಿ ಇಡುವ ಸಾಧ್ಯತೆಗಳಿದೆ. ಸೊ ಹಾಗಾಗ ಸ್ವಲ್ಪ ಅದನ್ನ ಕಲಿಸ್ಬಿಟ್ಟು ಬರೋಣ. ಕುದಿತಾ ಇರೋ ಹಾಲಿಗೆ ಸ್ವಲ್ಪ ಕೋವ ಹಾಕೋಣ. ಹಾಲಿನಲ್ಲಿ ನೀಟಾಗಿ ಇದು ಕರಗೋ ತರ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇದೊಂಥರ ಇನ್ಸ್ಟೆಂಟ್ ರಬ್ಡಿ. ಒರಿಜಿನಲ್ ಆಗಿ ರಬ್ಡಿ ಮಾಡೋದಕ್ಕೆ ಒಂದು 1 ಲೀಟರ್ ಹಾಲನ್ನ ತಗೊಂಡು ಅದನ್ನ ಆಲ್ಮೋಸ್ಟ್ 3/4 ಭಾಗ ಕಮ್ಮಿ ಮಾಡಿ 25% ಮಾತ್ರ ಹಾಲನ್ನ, ಗಟ್ಟಿಯಾಗಿರೋ ಹಾಲನ್ನ ಇಟ್ಕೋತಾರೆ. ಸೊ ಜೊತೆಗೆ ಈ ಸೈಡ್ನಲ್ಲಿರುವಂತಹ ಅಷ್ಟು ಕೆನೆಗಳನ್ನ ತೆಗೆದು ಅದನ್ನ ಪೌಡರ್ ಮಾಡಿ ಅದನ್ನು ಹಾಲಲ್ಲಿ ಮಿಕ್ಸ್ ಆಗಿ ಅದೊಂದು ಬೇರೆ ತರನೇ ಆದಂತ ಒಂದು ಫ್ಲೇವರ್ನ ಒಂದು ಟೇಸ್ಟ್ ಅನ್ನ ಕೊಡುತ್ತೆ. ಬಟ್ ಆದ್ರೆ ಇದೊಂಥರ ಇನ್ಸ್ಟೆಂಟ್ ರಬ್ಡಿ ನಾವು ಮಾಡ್ತಾ ಇರೋದು. ಸೊ ಆಲ್ರೆಡಿ ಇದನ್ನ 2 ಗ್ಲಾಸ್ ಹೆಚ್ಚು ಕಮ್ಮಿ ಒಂದು 1/2 ಲೀಟರ್ ಹಾಲನ್ನ ತಗೊಂಡು ಅದನ್ನ ನೀಟಾಗಿ ಕುದಿಸಿ ಅದರಲ್ಲಿ ಕೋವನ ಆಡ್ ಮಾಡ್ಕೊಂಡಿದೀವಿ. ಇದೇ ಕೋವಾ ಜೊತೆಗೆ ಸ್ವಲ್ಪ ಮಿಲ್ಕ್ ಮೇಡ್ ನ ಆಡ್ ಮಾಡ್ಕೊಳ್ಳೋಣ. ಸೊ ಈ ಮಿಶ್ರಣಕ್ಕೆ ನಾವು ಏಲಕ್ಕಿ ಜೊತೆಗೆ ಸ್ವಲ್ಪ ಸಕ್ಕರೆನ ಹಾಕೊಂಡು ಅದನ್ನ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ವಿ. ಸೊ ಆ ಪೌಡರ್ನ ಹಾಕಿ ಅದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಆಗ್ಲಿ ಒಂದು ಹೈದ್ರಾಬಾದಿ ಸ್ವೀಟ್ ಸ್ಮೆಲ್ ಬರ್ತಾ ಇದೆ. ಸೊ ಅದ್ರ ಜೊತೆಗೆ 1 ಸ್ಪೂನ್ ಅಷ್ಟು ರೋಸ್ ವಾಟರ್ ನ ಆಡ್ ಮಾಡ್ಕೊಳ್ಳೋಣ. ಆಗ್ಲೇ ಹೇಳಿದಾಗ ಇದೊಂದು ಆಪ್ಷನಲ್, ನಿಮ್ಗೆ ಇಷ್ಟವಾದ್ರೆ ಮಾತ್ರ ಆಡ್ ಮಾಡ್ಕೊಳ್ಳಿ, ಇಲ್ಲಾಂತಂದ್ರೆ ಆಗಿದೆ ಅಂತ ಒಂದ್ಸರಿ ನೋಡ್ಕೊಳ್ಳಿ. ಇನ್ ಕೇಸ್ ಸಕ್ಕರೆ ನಿಮ್ಗೆ ಇನ್ನೂ ಸ್ವಲ್ಪ ಬೇಕು ಅಂತ ಅನ್ನೋದಾದ್ರೆ ನೀವು ಇನ್ನೂ ಸ್ವಲ್ಪ ಸಕ್ಕರೆನ ಆಡ್ ಮಾಡ್ಕೊಬಹುದು. ಹಾಲು ಕುದಿ ಬರುವಂತಹ ಈ ಹಂತದಲ್ಲಿ ನೀವು ತೆಗೆದಿಟ್ಟಂತ ಕೇಸರಿನ ಆಡ್ ಮಾಡ್ಕೊಳ್ಳಿ. ಡ್ರೈ ಫ್ರೂಟ್ಸ್ ನ ಆಡ್ ಮಾಡ್ಕೊಳ್ಳೋಣ. ಸೊ ಡ್ರೈ ಫ್ರೂಟ್ಸ್ ನ ಅಳತೆ ಏನು ಅಂತಂದ್ರೆ ಎಲ್ಲಾನು ಒಂದು 10 ಗ್ರಾಮ್ ತಗೊಳ್ಳೋಣ. ಹೆಚ್ಚು ಕಮ್ಮಿ ಒಂದು 20-30 ಗ್ರಾಮ್ ಅಷ್ಟು ಬಾದಾಮ್ ಎಲ್ಲಾನು ಮಿಕ್ಸ್ ಮಾಡಿದ್ರೆ ನಿಮ್ಗೆ ಒಂದು 20-30 ಗ್ರಾಮ್ ಬರುವಷ್ಟು ಡ್ರೈ ಫ್ರೂಟ್ಸ್ ತೆಗೆದು ಆಡ್ ಮಾಡ್ಕೊಳ್ಳಿ.
ಸೊ ಈಗ ಇದನ್ನ ತೆಗೆದು ಆರೋದಕ್ಕೆ ಪಕ್ಕಕ್ಕಿಡೋಣ. ಇನ್ನೊಂದು ಪಾತ್ರೆ ತಗೊಳ್ಳೋಣ, ಆ ಪಾತ್ರೆಯಲ್ಲಿ ಸ್ವಲ್ಪ ತುಪ್ಪನ ಆಡ್ ಮಾಡ್ಕೊಳ್ಳೋಣ. ತುಪ್ಪನ ಹಾಕಿ ಸ್ವಲ್ಪ ಬಿಸಿ ಮಾಡೋಣ, ಅದ್ರ ಜೊತೆಗೆ ಸ್ವಲ್ಪ ಅಡುಗೆ ಎಣ್ಣೆನ ಸೇರಿಸ್ಕೊಳ್ಳೋಣ. ಕಾದ ನಂತರ ಅದರಲ್ಲಿ ನಾವು ಕಟ್ ಮಾಡ್ಕೊಂಡಿರುವಂತ ಬ್ರೆಡ್ ನ ಹಾಕಿ ಗೋಲ್ಡನ್ ಬ್ರೌನ್ ಬರೋ ತರ ಅದನ್ನ ಫ್ರೈ ಮಾಡ್ಕೊಳ್ಳೋಣ. ನೀವು ತುಪ್ಪನ ಆಡ್ ಮಾಡ್ಲೇಬೇಕು ಅಂತೆಲ್ಲ ಏನಿಲ್ಲ, ಅದೊಂದು ಆಪ್ಷನಲ್ ಅಗೇನ್. ಆಗ್ಲೇ ನಾವು ಕಾಯಿಸಿ ಇಟ್ಟಂತಹ ಸಕ್ಕರೆ ಪಾಕ ಇತ್ತಲ್ಲ ಅದನ್ನ ತೆಗೆದಿಟ್ಕೊಳ್ಳೋಣ. ಅದರಲ್ಲಿ ನಾವು ಕರೆದಿಟ್ಟಿರುವಂತಹ ಬ್ರೆಡ್ ನ ತುಂಡುಗಳನ್ನ ಒಂದು ಡಿಪ್ ಮಾಡಿ ತೆಗೆದಿಟ್ಕೊಳ್ಳೋಣ. ನಾವು ಈಗ ಅಂತಿಮ ಹಂತದಲ್ಲಿದ್ದೀವಿ. ಸಕ್ಕರೆ ಪಾಕದಲ್ಲಿ ತೆಗೆದಿಟ್ಟಂತಹ ಬ್ರೆಡ್ ನ ತುಂಡುಗಳನ್ನ ಈಗ ಒಂದು ದೊಡ್ಡ ಅಗಲವಾದ ಪ್ಲೇಟ್ ನಲ್ಲಿ ಇಟ್ಕೊಳ್ಳೋಣ. ನಾವು ತಯಾರು ಮಾಡಿಟ್ಟಿದ್ದಂತಹ ರಬ್ಡಿನ ಇದ್ರ ಮೇಲೆ ಸುರ್ಕೊಳ್ಳೋಣ. ಈಗ ಇಷ್ಟು ದೊಡ್ಡ ಹೋರಾಟದ ನಂತರ ಕೊನೆಗೆ ನಿಮ್ಮ ಪ್ಲೇಟ್ ನಲ್ಲಿ ಶಾಹಿ ತುಕ್ಡಾ ತಯಾರ್.